ತನ್ನ ಹೊಸ ಕಚೇರಿಯ ಉದ್ಘಾಟನೆಯನ್ನು ಮಂಗಳೂರಿನ ಖ್ಯಾತ ತೀರ್ಪುಗಾರರಾದ ಮಿಸ್ಟರ್ ರೊಲ್ಯಾಂಡ್ ಪಿಂಟೋ ಅವರ ಕೈಯಿಂದ ನೆರವೇರಲಿದೆ. ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಉಳ್ಳಾಲ ಕ್ರಿಕೆಟ್ ಅಸೋಸಿಯೇಷನ್ನ ಹೊಸ ಕಚೇರಿಯನ್ನು ಈಗಾಗಲೇ ಶ್ರೀಯುತ ಮಿಸ್ಟರ್ ರೊಲ್ಯಾಂಡ್ ಪಿಂಟೋ ಅವರು ಉದ್ಘಾಟನೆ ಮಾಡಿದ್ದಾರೆ. ಹಾಗೆ ನಮ್ಮ ಈ ಹೊಸ ಸೀಸನ್ನ ಅಂದರೆ 2021-22 ನ್ಯೂ ಕಚೇರಿ ಹಾಗೂ ಸೀಸನ್ ಸ್ಟಾರ್ಟ್ ಆಗೋಕ್ಕೆ ಬಂದ ಅತಿಥಿಯಾಗಿ ಬಂದ ರೊಲ್ಯಾಂಡ್ ಪಿಂಟೋವನ್ನು ನಮ್ಮ ಸ್ಟೇಜ್ಗೆ ಕರೆತರಬೇಕಾಗಿ ಕೇಳಿಕೊಳ್ತೇನೆ. ನಮ್ಮ ಉಳ್ಳಾಲ ಕ್ರಿಕೆಟ್ ಅಸೋಸಿಯೇಷನ್ನ ಅಧ್ಯಕ್ಷರಾದ ಫಾರೂಕ್ ಉಳ್ಳಾಲ್ ಇವರು ಬಂದು ಆಸೀನರಾಗಬೇಕಾಗಿ ಕೇಳಿಕೊಳ್ತೇನೆ. ಹಾಗೆ ಉಳ್ಳಾಲ ಕ್ರಿಕೆಟ್ ಬೋರ್ಡ್ನ ಮಾಜಿ ಅಧ್ಯಕ್ಷರಾದ ಫಯಾಜ್ ಪಟ್ಲ ಅವರು ಕೂಡ ಬಂದು ಆಸೀನರಾಗಬೇಕಾಗಿ ಕೇಳಿಕೊಳ್ತೇನೆ. ಉಳ್ಳಾಲ ಕ್ರಿಕೆಟ್ ಬೋರ್ಡ್ನ ಉಪಾಧ್ಯಕ್ಷರಾದ ಕೆನರಾ ಇಕ್ಬಾಲ್ ಅವರು ಕೂಡ ಬಂದು ಆಸೀನರಾಗಿ ಕೇಳಿಕೊಳ್ತೇನೆ. ಹಾಗೆ ನಮ್ಮ ಉಳ್ಳಾಲ ಕ್ರಿಕೆಟ್ ಅಸೋಸಿಯೇಷನ್ನ ಸದಸ್ಯರಾದ ಅರುಣ್ ತಕ್ಕೋಟ್ ಇವರು ಕೂಡ ಬಂದು ಆಸೀನರಾಗಬೇಕಾಗಿ ಕೇಳಿಕೊಳ್ತೇನೆ. ಹಾಗೆ ನಮ್ಮ ಸದಸ್ಯರಾದ ಸಲೀಂ ಉಳ್ಳಾಲ್ ಅವರು ಕೂಡ ಬಂದು ಆಸೀನರಾಗಿ ಕೇಳಿಕೊಳ್ತೇನೆ. ನಮ್ಮ ಕರೆಗೆ ಒಗೊಟ್ಟು ಇಂದಿನ ಕಚೇರಿ ಉದ್ಘಾಟನೆಗೆ ಮುಖ್ಯ ಅತಿಥಿಯಾಗಿ ಬಂದ ರೊಲ್ಯಾಂಡ್ ಪಿಂಟೋ ಅವರಿಗೆ ಫಾರೂಕ್ ಇವರು ಹೂವನ್ನು ನೀಡಿ ಹಾಗೆ ನಮ್ಮ ಅಧ್ಯಕ್ಷರಾದ ಉಳ್ಳಾಲ ಕ್ರಿಕೆಟ್ ಅಸೋಸಿಯೇಷನ್ನ ಅಧ್ಯಕ್ಷರಾದ ಫಾರೂಕ್ ಉಳ್ಳಾಲ್ ಇವರಿಗೆ ನಮ್ಮ ಜೊತೆ ಕಾರ್ಯದರ್ಶಿಯಾದ ಇಮ್ತಿಯಾಜ್ ಅವರಿಗೂ ಹೂವನ್ನು ಕೊಟ್ಟು ಸ್ವಾಗತಿಸಬೇಕು ಕೇಳಿಕೊಳ್ತೇನೆ. ಹಾಗೆ ನಮ್ಮ ಮತ್ತೋರ್ವ ಅತಿಥಿಯಾದ ಫಯಾಜ್ ಪಟ್ಲ ಅವರಿಗೆ ನವೀನ್ ಕುತ್ತಾರ್ ಇವರು ಹೂವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತೇನೆ. ಹಾಗೆ ನಮ್ಮ ಇನ್ನೊಬ್ಬ ಅತಿಥಿಯಾದ ಇಕ್ಬಾಲ್ ಕೆನರಾ ಇಕ್ಬಾಲ್ ಇವರಿಗೆ ಮಿಸ್ಟರ್ ತಾ ಅವರು ಹೂವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತೇನೆ. ಮೇನ್ ಇಂಚಿ ಯಾನಂದ್ ಅಂಪೈರ್ ಆದ ಪನ್ಫಿನ್ ಇಂಜಿನ ಮಂಡ ಫಸ್ಟ್ ಡಿಸಿಪ್ಲಿನ್ ಎರಡು ಬೊಕ್ಕ ಮಾತ ಡಿಸಿಪ್ಲಿನ್ ಇತ್ತನ ಗೇಮ್ ಎಡ್ಡೆ ಆಗ್ಬೋದು ಗಲಾಟೆ ಆಗ್ಬೋಜಿ ಅಂಚಾದ ಉಪನಾಗ ಫಸ್ಟ್ ಡಿಸಿಪ್ಲಿನ್ ಓಲ ಟೂರ್ನಮೆಂಟ್ ಆವಡು ಲಾತ್ ಅಂಡರ್ಡ್ ಆಪ್ಲು ಇದ ಮುಗಲು ಅಸೋಸಿಯೇಷನ್ ಮಲ್ತೊಂದ್ರೆ ಮುಗಲ್ನ ಇಂಚಿನ ಲಾ ಉಂಡು ಅವೇನ್ ನಮ್ಮ ಫಾಲೋ ಮಲ್ತೊಂದು ಹೋಡು ಎಂಚಿನ ಲಾಟ್ ಹೆಚ್ಚು ಕಮ್ಮಿ ಆಂಡಲ್ಲ ಅವೇನ್ ಗಲಾಟೆ ಮಲ್ಪುನತ್ತು ಗಲಾಟೆ ಮಲ್ಪುನ ದುಂಬು ನಮ್ಮಂಜಿ ನೂದು ಸಲ ಆಲೋಚನೆ ಮಲ್ತೊಂದು ಓಲ್ ತತ್ತದು ಹೋತುಂದು ತತ್ತದು ಪೋಯಿ ಕೂಡಲೇ ನಮ್ಮ ಗಲಾಟೆ ಮಲ್ಪೇರ ಆಪಿ ತತ್ತದು ಪೋಯಿ ಕೂಡಲೇ ನಮ್ಮ ಆ ಕಡೆ ಡಿಸ್ಕಸ್ ಮಲ್ತೊಂದು ಓಲ್ ಸರಿ ಮಲ್ಪೇರ ಆಪುಂಡು ಅವೇನು ಮಲ್ತೊಂದು ಪೋಡು ಗೊಬ್ಬು ನಾಕ್ಲಿಕ್ಕೆ ಒಂಜೇ ರಡ್ಡ ಪಾತೇರ ಬಂಡ ಲಾತ್ ಎಗೇನ್ಸ್ಟ್ ಪೋರ್ಚಿ ಕ್ರಿಕೆಟ್ ಲಾಸ್ ಉಂಡು ಲಾತ್ ಎಗೇನ್ಸ್ಟ್ ಏರ್ಲ ಪೋರ್ಚಿ ಏರ್ ಅಂಪೈರಿಂಗ್ ಮಲ್ಪನ ಅಂಡಲ್ಲ ಲಾ ಉಂಡು ಅಕ್ಕಲು ಎಂಚಿನ ತಪ್ಪು ಮಲ್ತೇರಡಲ್ಲ ಅಕ್ಕಲು ಎಂಚಿನ ತಪ್ಪು ಮಲ್ತೇರಡಲ್ಲ ಆ ಮ್ಯಾಚ್ಡ್ ಅಪಿನಾತ್ ರಡ್ಡ ಜನ ಅಂಪೈರ್ ಪೇರು ಅಕ್ಕಲು ಒಟ್ಟಿಗೆ ಸೇರೊಂದು ಅವೇನು ಮಲ್ತೊಂದು ಪೋಪೇರು ಆ ಮ್ಯಾಚನ್ನು ಕಂಪ್ಲೀಟ್ ಮಲ್ತೊಂದು ಪೋಲೆ ನಡುಟು ಉಂತೋರ್ಚಿ ಅಪ್ಪಲ್ಲ ಒಂಜಿ ಮ್ಯಾಚ್ ಎಂಚಿ ಓಲಾ ಒಂಜಿ ತತ್ತದು ಬೋಲು ಓಲ ಎಂಚಿನ ಗಲಾಟೆ ಮಲ್ಪೇರ ಓರ್ಚಿ ಎಡ್ಜಸ್ಟ್ ಮಲ್ತೊಂದು ರಡ್ಡ ಅಂಪೈರ್ನಕ್ಕೂ ಎಂಚಿನ ಪನ್ನು ಪೇರು ಅವೇನು ಕೇನೊಂದು ಮ್ಯಾಚನ್ನು ಕಂಪ್ಲೀಟ್ ಮಲ್ತೊಂದು ಪೋಲೆ ಒಂಜಿ ವೇಳೆ ಐದು ಬಕ್ಕಲ ನಿಕ್ಲಿಕ್ಕೆ ಸಮಾಧಾನ ಇಜ್ಜಿ ಬಂದಾನಾಗ ಮ್ಯಾಚ್ ಆಯಿ ಬಕ್ಕ ಎಂಚಿನ ಅವು ತಪ್ಪು ಆತಂದು ಅವೇನು ಡಿಸ್ಕಸ್ ಮಲ್ಪೇರೆ ಅಸೋಸಿಯೇಷನ್ ಉಂಡು ಗೊತ್ತಿತ್ತು ನಕಲುಲ್ಲೇರು ಅಕಂಡ ತೆರೆಪಾದು ಅಕಂಡ ಕಲ್ತದ್ದು ಎಂಚಿನ ಕಂಪ್ಲೇಂಟ್ ಮಲ್ಪೇರೆ ಇತ್ತಲ್ಲ ನಿಕ್ಲೆ ಅಸೋಸಿಯೇಷನ್ ಕಂಪ್ಲೇಂಟ್ ಮಲ್ಪೋಲಿ ಪರ್ಟಿಕ್ಯುಲರ್ ಆ ಮ್ಯಾಚ್ ಇಡು ಎಂಚಿನ ಆತನ ಆ ಮ್ಯಾಟ್ ಆಫ್ ದ ವಿಷಯ ಇಂಜ ಕಂಪ್ಲೇಂಟ್ ಮಲ್ಪೇರೆ ಇತ್ತಲ್ಲ ಅಕಲು ಅವೇನು ನೆಕ್ಸ್ಟ್ ಮ್ಯಾಚಿಗೆ ಎಂಚಿನ ಸರಿ ಮಲ್ಪೇರೆ ಹಾಕೊಂಡು ಅವೇನು ಹಾಕಲು ಮಲ್ತೊಂದು ಹೋಗ್ಬೇರು ಸೊ ಏರ್ಲ ಗಲಾಟೆ ಮಲ್ಪೋರ್ಜಿ ಅನ್ನ ಒಂಜಿ ಎಂಚಿ ರಿಕ್ವೆಸ್ಟ್ ಬಂಡ ಏರ್ಲ ಗಲಾಟೆ ಒಂಜಿ ಮಲ್ಪೋರ್ಜಿ ಗಲಾಟೆ ಮಲ್ತಿ ಕೂಡಲೇ ಮ್ಯಾಚ್ ಉಂತುಂಡು ಟೂರ್ನಮೆಂಟ್ ಆಪುಜಿ ಮಲ್ಪು ನಕ್ಲೇ ಕಷ್ಟ ಸೊ ಅಂಚಾದ ಅನ್ನ ಒಂಜೇ ರಿಕ್ವೆಸ್ಟ್ ಡಿಸಿಪ್ಲಿನ್ ಡೂಪ್ಲೇ ಎಂಚಿನ ಹೆಚ್ಚು ಕಮ್ಮಿ ಆಂಡಲ್ಲ ಒಂಚೂರು ಸುಧಾರಿಸೊಂದು
ಕೋಲೆ ಪಣ್ಣದು ರಡ್ಡ ಮಾಜಿ ಅಧ್ಯಕ್ಷರಾದ ಫಯಾಜ್ ಪಟ್ಲ ಇವರು ಎರಡು ಮಾತುಗಳನ್ನು ಆಡಬೇಕಾಗಿ ಕೇಳಿಕೊಳ್ತೇನೆ. ಕಚೇರಿಯ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿದ ನನ್ನ ಎಲ್ಲ ಮಿತ್ರರಿಗೂ, ಅದೇ ರೀತಿ ನಮ್ಮ ಹಿರಿಯರಾದಂಥ ತೀರ್ಪುಗಾರಂಥ ರೊನಾಲ್ಡೋ ಅವರಿಗೆ, ಅದೇ ರೀತಿ ಎಲ್ಲ ಬಂದ ಅಭಿಮಾನಿ ಇದು ಕ್ರೀಡಾ ಅಭಿಮಾನಿಗಳಿಗೆ ವಂದಿಸುತ್ತಾ, ಈ ಒಂದು ಕ್ರಿಕೆಟ್ ಉಲ್ಲಾಲಕ್ಕೆ ಇದು ಮುಂಚೆನೆ ಬರಬೇಕಿತ್ತು, ಆದರೂ ಕೂಡ ಬಂದಿದೆ, ಅದು ಕೂಡ ಸಂತೋಷ. ಸುಮಾರು 20-25 ವರ್ಷಗಳ ಮುಂಚೆ ನನ್ನ ಕ್ರಿಕೆಟ್ ಆರಂಭವಾಗಿದ್ದು ಅಂಡರ್ ಅಮ್ಮಿಂದ ಆಗಿ, ಮತ್ತು ಅದೊಂದು ಕಾರಣಾಂತರದಿಂದ ನಾವು ಅದೊಂದು ಓರಮ್ಮಿಗೆ ಹೋಗಿ ಎರಡು ತಂಡ ಇತ್ತು. ಆದರೂ ಕೂಡ 5 ವರ್ಷ ಮುಂಚೆ ಉಲ್ಲಾಲದಲ್ಲಿ ಒಂದು ಓರಮ್ದು ಅಸೋಸಿಯೇಷನ್ ಆಗುವಾಗ ಆಗಲೇ ಆಗಬೇಕಿತ್ತು ಅಂಡರಮ್, ಅದು ಮತ್ತೆ ನೀವೆಲ್ಲ ಒಂದು ಸೇರಿ ಮಾಡೋದರಿಂದ ನಮಗದೊಂದು ಅಣ್ಣ ತಮ್ಮ ಇದ್ದಾಗೆ, ಅದು ಅಣ್ಣ ಇದು ತಮ್ಮ ಇಲ್ಲದೆ ಇದೊಂದು ಅಣ್ಣ ಅದು ತಮ್ಮ ಇದ್ದಾಗೆ, ಇದೊಂದು ಜೊತೆಯಾಗಿ ಹೋದರೂ ಕೂಡ ಉಲ್ಲಾಲದ ಎಲ್ಲ ಒಂದು ಟೂರ್ನಮೆಂಟಿಗೆ ಒಳ್ಳೆ ಭವಿಷ್ಯ ಇರುತ್ತದೆ. ಒಂದು ಪಂದ್ಯಕೂಟ ನಡೆಯುವಾಗ ಒಂದು ಪಂದ್ಯಕೂಟ ಇದ್ದರೆ ಕೂಡ, ಮುಂಚೆ ನಮ್ಮ ನೆಹರು ಮೈದಾನದಲ್ಲಿ ಆಗ್ತಿತ್ತು ಒಂದು ಓವರಮ್ ಮ್ಯಾಚ್ ಒಂದು ಅಂಡರಮ್ ಮ್ಯಾಚ್, ಈ ರೀತಿ ಪಂದ್ಯಕೂಟ ಹೋದರೆ ಇದಕ್ಕೆ ಸ್ವಲ್ಪ ಅಭಿಮಾನಿ ಬಲಗ ಜಾಸ್ತಿ ಆಗುತ್ತೆ, ಸ್ವಲ್ಪ ಪರಿಚಯ ಜಾಸ್ತಿ ಆಗುತ್ತೆ, ಎಲ್ಲರ ಒಂದು ಕನೆಕ್ಷನ್ ಇಂದ, ಅದು ಒಂದೊಂದು ಕನೆಕ್ಷನ್ ಇದ್ದಂತ ಅದರಲ್ಲಿ ನಮಗೆ ಏನಾಗ್ತದೆ ಅಂತ ಸ್ವಲ್ಪ ಪ್ಲಸ್ ಪಾಯಿಂಟ್ ಇರುತ್ತೆ. ಕನೆಕ್ಷನ್ ಜಾಸ್ತಿ ಆದರೂ ಕೂಡ ನಮಗೆ ಒಂದು ಒಳ್ಳೆ ರೀತಿಯಾಗಿ ಜನರನ್ನು ಪರಿಚಯ ಆಗುತ್ತೆ, ಅದು ಕ್ರೀಡೆಗೆ ಸ್ವಲ್ಪ ಹೆಚ್ಚು ಸಹಕಾರ ಕೊಡುವವರನ್ನು ಪರಿಚಯ ಆಗುತ್ತೆ. ಹೆಚ್ಚೆಚ್ಚು ಮಂದಿ ಸಹಕಾರ ಕೊಟ್ಟರೆ ಮಾತ್ರ ಕ್ರೀಡೆ ನಡೆಯುತ್ತದೆ, ಯಾರು ಸಹಕಾರ ಕೊಡದಿದ್ದರೆ ಕ್ರೀಡೆ ನಡೆಯುವುದಿಲ್ಲ, ಖಂಡಿತ ನಡೆಯುವುದಿಲ್ಲ. ಅದೇ ರೀತಿ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದ ಉಲ್ಲಾಲ ಕ್ರಿಕೆಟ್ ಅಸೋಸಿಯೇಷನ್ ಇವರಿಗೆ ನಾನು ಧನ್ಯವಾದ ಹೇಳ್ತಾ, ನನಗೆ ಒಂದು ಕಾರ್ಯಕ್ರಮ ಇತ್ತು ಅದಕ್ಕೆ ಹೋಗಬೇಕಿತ್ತು, ಅದಕ್ಕಾಗಿ ನಾನು ಇದೊಂದು ಕಾರ್ಯಕ್ರಮದ ಅರ್ಧದಿಂದ ಹೋಗ್ತಾ ಇದ್ದೇನೆ, ದಯವಿಟ್ಟು ಕ್ಷಮಿಸಿ. ನನಗೆ ಕರೆದ ಎಲ್ಲರಿಗೂ ಒಂದು ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಅಧ್ಯಕ್ಷರಾದ ಫಾರೂಕ್ ಉಲ್ಲಾಲು ಇವರು ಕೂಡ ಒಂದು ಎರಡು ಮಾತುಗಳನ್ನು ಆಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅನ್ನ ಉದ್ಘಾಟನೆ ಮಾಡಿದಂತಹ ನಮ್ಮ ತೀರ್ಪುಗಾರರು ಮಂಗಳೂರಿನ ತೀರ್ಪುಗಾರರಲ್ಲಿ ಒಬ್ಬರಾದಂತಹ ರೋಲಂಡ್ ಪಿಂಟೋರ್ ಅವರಿಗೆ, ಅದೇ ರೀತಿ ನಮ್ಮ ಸಂಸ್ಥೆಯ ಸದಸ್ಯರಾದಂತಹ ಅರುಣ್ ರವರೇ, ಸಲೀಂ ರವರೇ, ಮಹೇಶ್ ರವರೇ, ಇಲ್ಲಿ ಸೇರಿರುವಂತಹ ಕ್ರೀಡಾಭಿಮಾನಿಗಳೇ, ಇವತ್ತು ನಾವು ನೂತನ ಕಚೇರಿಯನ್ನು ಉದ್ಘಾಟಿಸಿ ನಮಗೆ ಕ್ರೀಡೆಯ ಬಗ್ಗೆ ಹಲವಾರು ವಿಷಯದ ಬಗ್ಗೆ ನಮ್ಮ ತೀರ್ಪುಗಾರರಾದಂತಹ ರೋಲನ್ ಪಿಂಟರ್ ಅವರು ತಂಡಗಳಿಗೆ ಯಾವ ರೀತಿಯಲ್ಲಿ ಪಂದ್ಯಾಟವನ್ನು ಯಾವುದೇ ಕಾರಣಕ್ಕೆ ನಿಲ್ಲಿಸದೆ ಅದನ್ನು ಮುಂದುವರಿಸಿಕೊಂಡು ಹೋಗಬೇಕು ಅಂತ ಹೇಳುವಂತಹ ಸಲಹೆಯನ್ನು ಕೊಟ್ಟಿದ್ದಾರೆ, ಧನ್ಯವಾದಗಳು ಸರ್. ಅದೇ ರೀತಿ ನಮ್ಮ ತಂಡಗಳ ಎಲ್ಲ ಕಳೆದ ವರ್ಷದಿಂದ ನಾವು ಈ ಒಂದು UCA ಪಂದ್ಯಾಕೂಟವನ್ನು ಆರಂಭಿಸಿ ಈಗ 2ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ್ದೇವೆ. ಈ ಒಂದು ಶುಭ ಸಂಜೆಯಲ್ಲಿ ನಾವು ನೂತನ ಕಚೇರಿಯನ್ನು ಸಹ ಉದ್ಘಾಟಿಸಿದ್ದೇವೆ. ಇನ್ನು ಮುಂದಕ್ಕೂ ಹಲವಾರು ಕಾರ್ಯಕ್ರಮಗಳನ್ನು ಮಾಡಲು, ಅದನ್ನು ಯಶಸ್ವಿಗೊಳಿಸಲು ನಿಮ್ಮೆಲ್ಲರ ಸಹಕಾರ ಸಹಯೋಗದೊಂದಿಗೆ ನಮಗೆ ಸಹಕರಿಸಿ, ಅದೇ ರೀತಿ ನಮ್ಮ UCAಗೆ ಮಾರ್ಗದರ್ಶಕರಾಗಿ ನಮ್ಮ ರೋಲನ್ ಪಿಂಟೋರ್ ಅವರು ನಮ್ಮೊಂದಿಗೆ ಯಾವತ್ತೂ ಕೈ ಜೋಡಿಸಿ ಇರಬೇಕಂತೇಳಿ ನಾವೊಂದು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಮುಂದಿನ ಕ್ರೀಡಾ ಬಾಲ್ವೆಗೆ ಯಶಸ್ಸು ಸಿಗಲಿ, ಎಲ್ಲ ತಂಡಗಳಿಗೆ ದೇವರು ಅನುಗ್ರಹಿಸಲಿ ಅಂತ ಹೇಳುತ್ತಾ ನನ್ನ ಎರಡು ಮಾತನ್ನು ನಾನು ಮುಗಿಸ್ತೇನೆ. ಉಲ್ಲಾಲ ಕ್ರಿಕೆಟ್ ಅಸೋಸಿಯೇಷನ್ ಇದರ ನೂತನ ಆಫೀಸ್ ಉದ್ಘಾಟನೆ ಈಗಾಗಲೇ ಆಗಿದೆ. ಈ ಸಂಸ್ಥೆಯು 2020 ಪ್ರಾರಂಭವಾಗಿತ್ತು. ಇಲ್ಲಿ ಕ್ರಿಕೆಟ್ ಬಹಳಷ್ಟು ವರ್ಷಗಳಿಂದ ಆಟವಾಡ್ತಾ ಬಂದಿದ್ದರೂ ಅದರಲ್ಲಿ ಶಿಸ್ತು, ಸಹನೆ, ಸಂಯಮ ಇರಲಿಲ್ಲ. ಒಂದು ಅಂಡರಾಮ್ ಕ್ರಿಕೆಟಲ್ಲಿ, ಅಂದರೆ ಉಳ್ಳಾಲ ಕ್ರಿಕೆಟ್ ಕ್ರಿಕೆಟಲ್ಲಿ ಏರಿಯಾದಲ್ಲಿ ಒಂದು ಶಿಸ್ತು, ಸಹನೆ ಒಂದು ಮಟ್ಟಕ್ಕೆ ಕೊಂಡೊಯ್ಯುವ ಉದ್ದೇಶದಿಂದ ನಾವು ಈ ಸಂಸ್ಥೆಯನ್ನು ಪ್ರಾರಂಭಿಸಿದ್ದೇವೆ. ಖಂಡಿತವಾಗಿಯೂ ಈ ಒಂದು ದಿನ ನಮ್ಮೊಂದಿಗಿದ್ದಾರೆ. ಕ್ರಿಕೆಟ್ಗೆ ಶಿಸ್ತು ಎನ್ನುವುದನ್ನು ಹೇಗೆ ನೀಡಬೇಕು ಎನ್ನುವುದನ್ನು ನಮಗೆಲ್ಲರೂ ತೋರಿಸಿಕೊಟ್ಟ, ಅದೇ ರೀತಿ 35-37 ವರ್ಷಗಳಿಂದ ಅಂಪೈರ್ ಆಗಿ ಸೇವೆ ಸಲ್ಲಿಸುತ್ತಾ ಬಂದಿರುವ ಮಿಸ್ಟರ್ ರೋಲನ್ ಪಿಂಟೋ ಅವರು ಕೂಡ ತಮ್ಮ ಎರಡು ಮಾತುಗಳನ್ನು ಆಡಿ ಕ್ರಿಕೆಟ್ನಲ್ಲಿ ಶಿಸ್ತು ಹಾಗೂ ಸಹನೆ ಮುಖ್ಯವಾಗಿದೆ ಎಂದು ಹೇಳಿದ್ದಾರೆ. ಇವರಿಗೆ UCA ಹಾಗೂ ಎಲ್ಲ UCAಗೆ ಒಳಪಟ್ಟ ಎಲ್ಲ ತಂಡದ ಪರವಾಗಿ
ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ಎರಡು ಹಿತ ನುಡಿಗಳನ್ನು ನುಡಿದ ಫಯಾಜ್ ಪಟ್ಲ, ಮಾಜಿ ಅಧ್ಯಕ್ಷರು ಉಳ್ಳಾಲ ಕ್ರಿಕೆಟ್ ಬೋರ್ಡ್, ಇವರಿಗೆ ಕೂಡ ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಕಳೆದ ವರ್ಷ ಯು ಸಿ ಎ ಸ್ಟಾರ್ಟ್ ಆಗುವಾಗ ನಮ್ಮ ಅಧ್ಯಕ್ಷರಾಗಿದ್ದ ಫಾರೂಕ್ ಉಳ್ಳಾಲ್ ಇವರು ಕೂಡ ತಂಡದಲ್ಲಿ ಶಿಸ್ತು ಬೇಕು, ಸಂಯಮ ಬೇಕು, ಹಾಗೆ ಎಲ್ಲರೂ ಒಟ್ಟಾಗಿ ಆಡಬೇಕೆಂದು ಎರಡು ಮಾತುಗಳನ್ನಾಡಿ ನಮ್ಮ ತಂಡಗಳಿಗೆ ಎರಡು ಹಿತನುಡಿಯನ್ನು ನೀಡಿದ್ದಾರೆ. ಅವರಿಗೆ ಕೂಡ ಯು ಸಿ ಎ ಪರವಾಗಿ ಹಾಗೂ ಯು ಸಿ ಎ ತಂಡಗಳ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದ ಅರ್ಪಿಸ್ತಾ ಇದ್ದೇವೆ. ಎರಡು ವಿಷಯ ಹೇಳುವುದಂದರೆ, ಕಳೆದ ಋತುವಿನಲ್ಲಿ 24 ತಂಡಗಳು ಭಾಗವಹಿಸಿದ್ದವು. ಅದರಲ್ಲಿ ಒಂದು 5 ತಿಂಗಳಲ್ಲಿ ಸುಮಾರು 14 ಟೂರ್ನಮೆಂಟ್ ನಡೆದಿದ್ದವು. ಈ 14 ಟೂರ್ನಮೆಂಟ್ಗಳಲ್ಲಿ ಎಸ್ ಆರ್ ಜಿ ಟಿ, ಚಂಬುಗುಡ್ಡೆ ಹಾಗೂ ಬಿ ಬಾಯ್ಸ್ ತಲಾ 3 ಬಾರಿ ಚಾಂಪಿಯನ್ ಪಟ್ಟ ಅಲಂಕರಿಸಿದ್ದಾರೆ. ಕೀರ್ತಿ ಉಳ್ಳಾಲ್ಬಾಯಿ, ಸಫರ್ ಮಂಚಿಲ, ಅಲಕಲ ಸ್ಪೋರ್ಟಿಂಗ್ ತಲಾ 1 ಬಾರಿ ಚಾಂಪಿಯನ್ ಆಗಿ ಹೊರಹೊಮ್ಮಿತ್ತು. ಹಾಗೆಯೇ ಕೀರ್ತಿ ಉಳ್ಳಾಲ್ಬಾಯಿ, ಈ ತಂಡವು ವರ್ಷದ ಅತ್ಯುತ್ತಮ ತಂಡವಾಗಿ ಹೊರಹೊಮ್ಮಿದೆ. ಈ ವರ್ಷ ಸರಿಸುಮಾರು 27 ತಂಡಗಳು ಭಾಗವಹಿಸಿದೆ. ಒಂದು ತಂಡಗಳಲ್ಲಿ ಒಂದು ವರ್ಷಕ್ಕೆ 21 ಆಟಗಾರರು ಅವರ ಹೆಸರನ್ನು ನೋಂದಾಯಿಸಬೇಕಾಗಿರುತ್ತದೆ.